ಕಾಂಗ್ರೆಸ್ ಪಕ್ಷ ನಮ್ಮ ಹೈಕಮಾಂಡ್ ಒಂದು ಒಳ್ಳೆ ಟೀಮ್ ಆಫ್ ಕ್ಯಾಂಡಿಡೇಟ್ಸ್ ನ ಕೊಟ್ಟಿದ್ದಾರೆ, ಟೀಮ್ ಬೆಂಗಳೂರು ಅಂತ. ಟೀಮ್ ಬೆಂಗಳೂರು ಅಂದ್ರೆ ಏನು? ಉತ್ತರದಲ್ಲಿ ನಾನು, ಕೇಂದ್ರದಲ್ಲಿ ನಮ್ಮ ಮನ್ಸೂರ್ ಅಲಿ ಖಾನ್, ಎಜುಕೇಷನಿಸ್ಟ್, ಒಳ್ಳೆ ಎಜುಕೇಷನಿಸ್ಟ್, ದೆಹಲಿ ಪಬ್ಲಿಕ್ ಸ್ಕೂಲ್ಸ್ ಎಲ್ಲ ನಡೆಸೋರು ಮನ್ಸೂರ್ ಅಲಿ ಖಾನ್. ಪ್ರೊಫೆಸರ್ ಎಂ ವಿ ರಾಜುಗೌಡಾ ನೇ ಮನ್ಸೂರ್ ಅಲಿ ಖಾನ್ ಕಿ ತಾರೀಫ್ ಕರ್ತೆ ಹುವೆ ಕಹಾ ಕಿ ಕಾಂಗ್ರೆಸ್ ಪಾರ್ಟಿ ನೇ ಬೆಂಗಳೂರ್ ಸೆಂಟ್ರಲ್ ಕೆ ಲಿಯೆ ಏಕ್ ನೌಜವಾನ್ ಏಕ್ ಎಜುಕೇಷನಿಸ್ಟ್ ಕೋ ಉಮ್ಮೀದ್ವಾರ್ ಬನಾಯಾ ಹೈ. ರಾಜುಗೌಡಾ ನೇ ಕಹಾ ಕಿ ಬೆಂಗಳೂರ್ ಸೆಂಟ್ರಲ್ ಹೋ ಯಾ ಬೆಂಗಳೂರ್ ನಾರ್ಥ್, ಬೆಂಗಳೂರ್ ಸೌತ್ ಯಾ ಬೆಂಗಳೂರ್ ರೂರಲ್, ಇನ್ ತಮಾಮ್ ಹಲ್ಕೋ ಕೆ ಲಿಯೆ ಕಾಂಗ್ರೆಸ್ ಪಾರ್ಟಿ ನೇ ಬೆಹತರೀನ್ ಉಮ್ಮೀದ್ವಾರೋ ಕಾ ಇಂತಖಾಬ್ ಕಿಯಾ ಹೈ. ಜೋ ಟೀಮ್ ಬೆಂಗಳೂರು ಬನ್ಕರ್ ದೆಹಲಿ ಮೇ ಬೆಂಗಳೂರ್ ವಾಲೋ ಕಿ ಆವಾಜ್ ಬನೇಗಿ ಔರ್ ಬೆಂಗಳೂರ್ ಕಿ ತರಕ್ಕಿ ಕೆ ಲಿಯೆ ಬೆಂಗಳೂರ್ ಕೆ ಡೆವಲಪ್ಮೆಂಟ್ ಕೆ ಲಿಯೆ ಕಾಮ್ ಕರೇಗಿ. ಲಿಹಾಜಾ ಕಾಂಗ್ರೆಸ್ ಕಿ ಟೀಮ್ ಬೆಂಗಳೂರು ಕೋ ಲಿಹಾಜಾ ಇಸಿ ಮಾಹ 26 ಅಪ್ರೈಲ್ ಬರೋಜ್ ಜುಮಾ ಕೋ ಹೋನೆ ವಾಲೆ ಲೋಕಸಭಾ ಇಂತಖಾಬಾತ್ ಮೇ ಶಹರ್ ಬೆಂಗಳೂರು ಕೆ ತಮಾಮ್ ವೋಟರ್ಸ್ ಕಾಂಗ್ರೆಸ್ ಪಾರ್ಟಿ ಕಿ ಟೀಮ್ ಬೆಂಗಳೂರು ಕೋ ಭಾರಿ ಅಕ್ಸರಿಯತ್ ಕೆ ಸಾಥ್ ಕಾಮಯಾಬ್ ಬನಾಯೆ. ಜುನೂಬಿ ಹಿಂದ್ ನ್ಯೂಸ್ ರಿಪೋರ್ಟ್. ಅದೇ ತರ ಕೊನೆಯದಾಗಿ ನಾನು ಹೇಳಬೇಕು ಅಂತಂದ್ರೆ, ಇದು ಬರೀ ಬೆಂಗಳೂರು ಕ್ಷೇತ್ರದ ವೋಟರ್ಸ್ಗಲ್ಲ, ನಮ್ಮ ಇಡೀ ಬೆಂಗಳೂರು ನಗರದ ಬಗ್ಗೆ ಯೋಚನೆ ಮಾಡಿ ಕಾಂಗ್ರೆಸ್ ಪಕ್ಷ ನಮ್ಮ ಹೈಕಮಾಂಡ್ ಒಂದು ಒಳ್ಳೆ ಟೀಮ್ ಆಫ್ ಕ್ಯಾಂಡಿಡೇಟ್ಸ್ ನ ಕೊಟ್ಟಿದ್ದಾರೆ, ಟೀಮ್ ಬೆಂಗಳೂರು ಅಂತ. ಟೀಮ್ ಬೆಂಗಳೂರು ಅಂದ್ರೆ ಏನು? ಉತ್ತರದಲ್ಲಿ ನಾನು, ಕೇಂದ್ರದಲ್ಲಿ ನಮ್ಮ ಮನ್ಸೂರ್ ಅಲಿ ಖಾನ್, ಎಜುಕೇಷನಿಸ್ಟ್, ಒಳ್ಳೆ ಎಜುಕೇಷನಿಸ್ಟ್, ದೆಹಲಿ ಪಬ್ಲಿಕ್ ಸ್ಕೂಲ್ಸ್ ಎಲ್ಲ ನಡೆಸೋರು ಮನ್ಸೂರ್ ಅಲಿ ಖಾನ್. ದಕ್ಷಿಣದಲ್ಲಿ ಆಕ್ಟಿವಿಸ್ಟ್ ಎಂಎಲ್ಎ ಆಗಿರೋ ಸೌಮ್ಯ ರೆಡ್ಡಿ ಅವರು, ಗ್ರಾಮಾಂತರ ಪ್ರದೇಶದಲ್ಲಿ ಡಿ ಕೆ ಸುರೇಶ್ ಅವರು, ಅವರಷ್ಟು ಇಂಪ್ಲಿಮೆಂಟೇಷನ್ ಮಾಡಂತವರು ಇನ್ನೆಲ್ಲೂ ಇಲ್ಲ, ಆ ಒಳ್ಳೆ ಕೆಲಸ ಮಾಡ್ತಾರೆ. ಸೊ ಈ ಟೀಮ್ ಬೆಂಗಳೂರು ಇನ್ ಮುಂದೆ ನಿಮ್ ಮುಂದೆ ಒಂದು ಬೆಂಗಳೂರು ಪ್ರಣಾಳಿಕೆ ಅಂತ, ಮ್ಯಾನಿಫೆಸ್ಟೋ ಫಾರ್ ಬೆಂಗಳೂರು ಅಂತ ತರ್ತೀವಿ. ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡಕ್ಕೆ ನಿರ್ಧಾರ ಮಾಡಿದೀವಿ. ನಮ್ಮ ಸರ್ಕಾರ ಬರುತ್ತೆ, ನಾವು ಅಲ್ಲಿ ಕರ್ನಾಟಕ ರಾಜ್ಯದ ಮತ್ತು ಬೆಂಗಳೂರು ನಗರದ ಅಭಿವೃದ್ಧಿಗೋಸ್ಕರ, ಹಿತಕ್ಕೋಸ್ಕರ ಏನೇನು ಮಾಡಬೇಕು, ಸೆಂಟ್ರಲ್ ಗವರ್ಮೆಂಟ್ ಕಡೆಯಿಂದ ಏನೇನು ಫಂಡ್ಸ್ ತರಬೇಕು, ಏನೇನು ಕಾರ್ಯಕ್ರಮಗಳನ್ನ ಇದು ಸೃಷ್ಟಿ ಮಾಡಿ ಇದು ಅನುಷ್ಠಾನಕ್ಕೆ ತರಬೇಕು ಅಂತ ಕೆಲಸ ಮಾಡಕ್ಕೆ ರೆಡಿಯಾಗಿದ್ದೀವಿ. ಈ ಸತಿ ನಮ್ಮೆಲ್ಲರಿಗೂ ಒಂದು ಅವಕಾಶ ಮಾಡಿಕೊಟ್ರೆ ನಿಮಗೆ ಡಬಲ್ ಎಂಜಿನ್ ಸರ್ಕಾರ ಅಲ್ಲ, ಟ್ರಿಪಲ್ ಎಂಜಿನ್ ಸರ್ಕಾರ ಆಗ ಸಾಧ್ಯತೆ ಇದೆ. ನಾವು ಡೆಲ್ಲಿನಲ್ಲಿ ಇರ್ತೀವಿ, ಇಲ್ಲಿ ನಮ್ಮ ಸರ್ಕಾರ ಭಾರಿ ಬಹುಮತದಿಂದ ನೀವು ಆಯ್ಕೆ ಮಾಡಿದ್ದೀರಾ, ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಬಂದು ಇಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಈ ಲೋಕಸಭಾ ಚುನಾವಣೆ ಆದ ತಕ್ಷಣ ಕಾರ್ಪೊರೇಷನ್ ಚುನಾವಣೆಯನ್ನು ನಡೆಸ್ತೀವಿ, ಅಲ್ಲರೂ ನಾವು ಗೆಲ್ತೀವಿ. ಲೋಕಲ್ ಲೆವೆಲ್ ಇಂದ, ಸ್ಟೇಟ್ ಲೆವೆಲ್ ಇಂದ ನ್ಯಾಷನಲ್ ಲೆವೆಲ್ ವರೆಗೂ ನಾವೇ ಇರ್ತೀವಿ. ನಿಮ್ಮ ಸಮಸ್ಯೆಗಳನ್ನ ಹಿಸ್ಟ್ರಿ ಇತಿಹಾಸ ಮಾಡ್ತೀವಿ, ನಿಮ್ಮ ಭವಿಷ್ಯವನ್ನು ಚೆನ್ನಾಗಿ ಕಟ್ತೀವಿ ಅಂತ ಹೇಳಿ ನಿಮಗೆ ತಿರ್ಗಾ ಒಂದು ಸತಿ ಹೇಳ್ತಾ ಇದ್ದೀನಿ, ನಿಮ್ ಬೂತ್ ನಲ್ಲಿ ಕೆಲಸ ಮಾಡಿ. ನೀವು ಬೂತ್ ನಲ್ಲಿ ಚೆನ್ನಾಗಿ ಕೆಲಸ ಮಾಡಿ ಜನರು ಒಳಗೆ ತಗೊಂಡ್ರೆ ನಿಜವಾಗ್ಲೂ ನಾವು ಅಲ್ಲಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಫೌಂಡೇಶನ್ ಅಡಿಪಾಯ ಬೆಳ್ಕೊಂಡು ನಮ್ಮ ಗೆಲುವು ಖಚಿತ ಮಾಡ್ತೀವಿ. ಬೂತ್ ಗೆದ್ದರೆ ನಮ್ಮ ಪಕ್ಷ ಗೆದ್ದಂತೆ, ನಮ್ಮ ಪಕ್ಷ ಗೆದ್ದರೆ ನಮ್ಮ ದೇಶ ಗೆದ್ದಂತೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬೆಂಗಳೂರು ಎತ್ತರ.